ಹರೇ ಕೃಷ್ಣ. ಭಗವದ್ಗೀತಾ ಯಥಾರೂಪ ಅಧ್ಯಾಯ 1 ಕುರುಕ್ಷೇತ್ರ ರಣರಂಗದಲ್ಲಿ ಸೇವಾನುಲೋಕನ. ಇಂದು ನಾನು ಭಗವದ್ಗೀತೆಯ ಮೊದಲನೆಯ ಅಧ್ಯಾಯದಲ್ಲಿ 23ನೇ ಶ್ಲೋಕವನ್ನು ಓದುತ್ತಿದ್ದೇನೆ. ನಿಮಗೆ ಭಗವದ್ಗೀತಾ ಶ್ಲೋಕವನ್ನು ನೀವು ಕೂಡ ಹೇಳಿದ ಮೇಲೆ ನಾನು ಮೊದಲನೇ ಸಲ ಹೇಳಿದ ನೀವು ಎರಡನೇ ಸಲ ನೀವು ಕೂಡ ಅದನ್ನ ಓದಬಹುದು. ನೋಡಿ, ಭಗವದ್ಗೀತೆನ ಶ್ಲೋಕನ ಸುಲಭವಾಗಿ ಯಾವ ರೀತಿ ಓದ್ಬೇಕಂತ ನಿಮಗೆ ತೋರಿಸ್ಕೊಡ್ತೀನಿ. ಅಲ್ಲಿ ಪದ ಅರ್ಥ ಇದೆ ಅಲ್ವಾ? ಪದ ಅರ್ಥನ ನೀವು ಶ್ಲೋಕನ ಮೊದಲು ಪದ ಅರ್ಥ ಓದ್ಕೊಂಡ್ಬಿಡಿ. ಆಮೇಲೆ ಮೇಲಿನ ಶ್ಲೋಕದಲ್ಲಿ ನೀವು ಅದನ್ನ ಜೋಡಿಸಿ ಓದೋದಕ್ಕೆ ಪ್ರಯತ್ನ ಮಾಡಬಹುದು. ನೋಡಿ, ನಾನು ನಿಮ್ಗೆ ಇವತ್ತು ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ. ಇಲ್ಲಿ ಪದ ಅರ್ಥ ಇದೆ. ಯೋತ್ಸಮಾನಾನ್ ಶ್ಲೋಕ ಅವಕ್ಷೇ ಅಹಂ ಯೇ ಏತೆ ಅತ್ರ ಸಮಾಗತಃ. ಇದು ಒಂದು ಲೈನು. ಇವಾಗ ನಾವು ಜೋಡಿಸಿ ಹೇಳ್ಬೇಕು. ಯೋತ್ಸಮಾನ ವಕ್ಷೇ ಅಹಂ ಯೇ ಏತೆ ಅತ್ರ ಸಮಾಗತಃ. ಎರಡನೇ ಲೈನು. ಧಾತ್ರ ರಾಷ್ಟ್ರಸ್ಯ ದುರ್ಬುದ್ಧೇ ಯುದ್ಧೇ ಪ್ರಿಯ ಚಕಿರ್ಷವ. ಇದು ಬಿಡಿಸಿ ಹೇಳ್ತಾರೆ. ಇವು ಒಟ್ಟಿಗೆ ಹೇಳಿ ನಿಮಗೆ ಸುಲಭವಾಗಿ ಓದೋ ಥರ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದೇನು ಕಷ್ಟ ಏನಿಲ್ಲ, ಕನ್ನಡದಲ್ಲಿ ಇರೋದ್ರಿಂದ ನಿಮಗೆ. ಇವಾಗ ಜೋಡಿಸಿ ಓದೋದು. ಧಾತ್ರ ರಾಷ್ಟ್ರಸ್ಯ ದುರ್ಬುದ್ಧೇ ಯುದ್ಧೇ ಪ್ರಿಯ ಚಕಿರ್ಷವ. ಒಂದೆರಡು ಸಲ ಹೇಳ್ಕೊಂಡ್ರೆ ನಿಮಗೆ ಮೈಂಡಲ್ಲಿ ಕುತ್ಕೊಂಡ್ಬಿಡುತ್ತೆ. ನೀವು ತುಂಬಾ ಸುಲಭವಾಗಿ ಹೇಳ್ಬೋದು. ಶ್ಲೋಕ ಮತ್ತೊಂದ್ಸಲ ಹೇಳೋಣ. ಶ್ಲೋಕ 23. ಯೋತ್ಸಮಾನ ವಕ್ಷೇಹಂ ಯಾ ಏತತ್ರ ಸಮಾಗತಃ ಧಾತರಾಷ್ಟ್ರಸ್ಯ ದುರ್ಬುದ್ಧೇ ಪ್ರಿಯ ಚಿಕಿರ್ಷವಃ. ಸುಲಭವಾಗಿದೆ. ಪದ ಅರ್ಥ. ಯೋತ್ಸಮಾನಾನ್ ಯುದ್ಧ ಮಾಡುವರನ್ನು, ಅವೇಕ್ಷೆ ನೋಡುತ್ತೇನೆ, ಅಹಂ ನಾನು, ಏ ಯಾರು, ಏತೆ ಅವರು, ತತ್ರ ಇಲ್ಲಿ, ಸಮಾಗತಃ ಸೇರಿದ್ದಾರೆ, ಧಾತರಾಷ್ಟ್ರಸ್ಯ ಧೃತರಾಷ್ಟ್ರನ ಮಗನಿಗಾಗಿ, ದುರ್ಬುದ್ಧಿಯವನಾದ, ಯುದ್ಧದಲ್ಲಿ, ಪ್ರಿಯ ಹಿತವನ್ನು, ಚಕಿರ್ಷವ ಮಾಡಬಯಸುವವನು. ಅನುವಾದ: ದುರ್ಬುದ್ಧಿಯನಾದ ಧೃತರಾಷ್ಟ್ರನ ಮಗನನ್ನು ಸುಪ್ರೀತಗೊಳಿಸುವ ಅಪೇಕ್ಷೆಯಿಂದ ಯುದ್ಧ ಮಾಡಲು ಇಲ್ಲಿಗೆ ಯಾರು ಬಂದಿದ್ದಾರೆ ಎಂದು ನಾನು ನೋಡುವೆ. ಅರ್ಜುನ ಕೃಷ್ಣಂಗೆ ಹೇಳ್ತಾ ಇದ್ದಾರೆ. ಭಾವಾರ್ಥ ಶ್ರೀಲ ಪ್ರಭುಪಾದರು ಬರೆದಿರೋದು, ತನ್ನ ತಂದೆಯಾದ ಧೃತರಾಷ್ಟ್ರನ ಜೊತೆಗೂಡಿ ದುಷ್ಟ ಯೋಜನೆಗಳಿಂದ ಪಾಂಡವರ ರಾಜ್ಯವನ್ನು ಆಕ್ರಮಿಸಿಕೊಳ್ಳುವ ದುರ್ಯೋಧನನ ಬಯಕೆ ಎಂಬುದು ಎಲ್ಲರಿಗೂ ತಿಳಿದಿದ್ದ ರಹಸ್ಯ. ಆದ್ದರಿಂದ ದುರ್ಯೋಧನನ ಪಕ್ಷವನ್ನು ಸೇರಿದವರೆಲ್ಲ ಒಂದೇ ಬಗೆಯ ಆಗಿರಬೇಕು. ಅವರು ಯಾರು ಎಂದು ತಿಳಿಯುವುದಕ್ಕೋಸ್ಕರ ಅರ್ಜುನನು ಯುದ್ಧಕ್ಕೆ ಮೊದಲು ಅವರನ್ನು ಕಾಣಲು ಬಯಸಿದ. ಅವರೊಡನೆ ಶಾಂತಿ ಸಂಧಾನವನ್ನು ನಡೆಸುವ ಉದ್ದೇಶವೇನು ಇವರಿಗಿರಲಿಲ್ಲ. ಕೃಷ್ಣನು ತನ್ನ ಪಕ್ಕದಲ್ಲಿಯೇ ಕುಳಿತುಕೊಂಡಿರುವುದರಿಂದ ಅವನಿಗೆ ವಿಜಯದ ಸಂಪೂರ್ಣ ಭರವಸೆ ಇತ್ತು. ಆದರೂ ತಾನು ಎದುರಿಸಬೇಕಾದ ಬಲವಾದ ಕಲ್ಪನೆಯನ್ನು ಪಡೆಯಲು ಅವನು ಬಯಸಿದ ಎನ್ನುವುದು ನಿಜ.
ಹರೇ ಕೃಷ್ಣ.